ಸರ್ ಇದು ಕ್ಯಾಮ್ರಾ. ಹಾಂ ಹಾಂ ಸರ್. ಅಜಯ್ ಯಾವ ಪ್ರಾಣಿ ಇದೆ ಇಲ್ಲಿ ಇದೆಯಾ ಬ್ರೋ? ಇದಾದರೂ ಬ್ರೋ ನನಗೆ ಆ್ಯಕ್ಚುಲಿ ನನಗೆ ಏನು ಅನ್ಸುತ್ತೆ ಗೊತ್ತಾ, ನನಗೆ ಇದಕ್ಕಿಂತ ಬ್ಯಾಂಬು ಟ್ರೈಲೇ ನಿಮ್ಗೆ ಸ್ವಲ್ಪ ಭಯ ಆಗುತ್ತೆ. ಹಾಯ್ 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 ಹಾಯ್. ಮತ್ತೊಂದು ಬ್ರ್ಯಾಂಡ್ ನ್ಯೂ ಕಂಟೆಂಟ್ಗೆ ನಿಮಗೆ ಸ್ವಾಗತ. ನಾವಿವತ್ತು ಹೋಗ್ತಾ ಇದ್ದೀವಿ ಒಂದು ಟ್ರಯಲ್ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಅಗೇನ್ ಇಟ್ಸ್ ಆಫ್ ರೋಡ್ ಟ್ರಯಲ್. ಹೊಸ ಜಾಗ ಎಕ್ಸ್ಪ್ಲೋರ್ ಮಾಡಬೇಕು. ಜಾಗದ ಹೆಸರು ಚಿನ್ನಗ ಅಂತ. ಟ್ರಯಲ್ ರೀಚ್ ಆಗೋಕ್ಕೆ ಇಟ್ಸ್ ಅಬೌಟ್ 10 to 15 ಕಿಲೋಮೀಟರ್ಸ್ ಇದೆ. ಸೊ ಟೋಟಲ್ ರೈಡ್ ಮೇ ಬಿ ಅರೌಂಡ್ 35-40. ಅಜಯ್ ಹಾಯ್. ಗೋಪ್ರೋ ಕೊಡ್ಲಾ? ಏ ಮಹಾಂತ್ ಗೋಪ್ರೋ ಕೊಡ್ಲಾ ಈಗಲೇ? ಅಲ್ಲೇ ಹಾಕೋಚ್ಚಾ? ಓಕೆ. ಸೊ ಫೈನಲಿ ಬಂದ್ವಿ. ಇಲ್ಲಿ ಇದೇ ಟ್ರಯಲ್. ಇಳಿಸ್ಕೊಂಡು ಹಂಗೆ ಬರೋದಾ? ಆರಾಮಾಗಿ ಬರ್ಬೋದು. ಇಕ್ಸದ ಹುಡುಗರ್ನ ನೀವು. ಪ್ರಾಣಿ ಇದೆ ಇಲ್ಲಿ? 100% ಪ್ರಾಣಿ ಇದೆ. ಏನಿದು? ಬಟ್ ಹೆವಿ ಕೇರ್ಫುಲ್ ಆಗಿರಬೇಕು. ಸೊ ಒನ್ ರಾಂಗ್ ಮೂವ್ ಮನೇಲಿ ಇನ್ನೊಂದ್ಸಲ ಆಚೆ ಕಳಿಸಲ್ಲ. ವಾವ್ ನೈಸ್. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಅದೇ ಟ್ರೈಲ್ಗೆ ಹೋಗೋಣ ಬಾಗುರು, ಸಾಕಿದು ಅದೇ ಚೆನ್ನಾಗಿತ್ತು. ಕ್ರೇಜಿ. ಅದೇ ಇಲ್ಲೋಗೋಣ. ಹೌ ಡು ಯು ಥಿಂಕ್? ಏನಂತ್ಯಾ? ಹೌದಾ? ಗುರು ಸಖತ್ ಕೇರ್ಫುಲ್ ಆಗಿರ್ಬೇಕಿಲ್ಲಿ. ಏನು ಅದ್ರಲ್ಲಿ ಕೂತಿರೋದು? ಏನು ಕೂತಿಲ್ಲ ನಡಿ ನಾಗೇಶ್. ಇಲ್ಲ ರೂಟ್ ಇಲ್ಲ. ಇಲ್ಲ ಮೋಸ್ಟ್ಲಿ ಚೈನ್ ಲೂಸ್ ಆಗಿದೆ ಅನ್ಸುತ್ತೆ. ಇಲ್ಲ ಮಾಮಿ, ಅದಕ್ಕೆ ಸ್ವಲ್ಪ ಪ್ರೆಷರ್ ಕೊಡ್ತಿರ್ತೀಯ. ಇಲ್ಲ ನೀನು ಯಾವ ಗೇರಲ್ಲಿ ಇದೆ ಅದ್ರ ಮೇಲೆ ಡಿಪೆಂಡ್. ಓಕೆ ನಿಮ್ದ್ರಲ್ಲಿ ಇದೀನ ಕ್ಲಚ್ ಇದೆ ಕರೆಕ್ಟ್. ನಾನು ಇವಾಗ ನಾಪ್ಕೊಬಂತು ಕ್ಲಚ್ಚಾ. ಓ ಅದಾ? ಓಕೆ ಹಿಂದೆ ಇರುತ್ತಲ್ಲ ಅದಾ? ಬನ್ನಿ. Yeah.
Yes. Woo! Yes. Trail ride was amazing. Sakat fun ida. But at the same time, oh, it's too deadly. ಆಗ್ತಾ ಇದೆ ಅನ್ಕೋತೀನಿ ನಾನು. ಓಹೋ ಅದೇ ಬಾ ಸ್ವಲ್ಪ ಕ್ವಿಕ್ ಆಗಿರೋಣ. ಸೊ ಈ ರೈಡ್ ಇಷ್ಟೇ ಚೆನ್ನಾಗಿತ್ತು. ಇಟ್ ವಾಸ್ ರಿಯಲಿ ಗುಡ್.